ವೆಲ್ಕಮ್ ಟು ಸಂತೋಷ್ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಬೋಟ್ ಸಫಾರಿ ಹೋಗ್ತಾ ಇದ್ದೀವಿ. ಇವರು ನಮ್ಮ ಕ್ಯಾಪ್ಟನ್, ಹಿಂದ್ಗಡೆ ಪ್ಯಾಸೆಂಜರು ಕೂತಿದ್ದಾರೆ, ಹಾಗೂ ನನ್ನ ಸ್ನೇಹಿತರು ಅಲ್ಲೇ ಇದ್ದಾರೆ. ಈ ಕಬಿನಿ ಹಿನ್ನೀರಲ್ಲಿ ಬೋಟ್ ಸಫಾರಿ ಮಾಡೋ ಅನುಭವನೇ ಬೇರೆ. ಇಲ್ಲಿ ಮತ್ತೊಂದು ವಿಶೇಷ ಏನಂತಂದರೆ, ಈ ಕಬಿನಿ ಹಿನ್ನೀರಲ್ಲಿ ಇದೇನು ನಾಗರಹೊಳೆ ಫಾರೆಸ್ಟ್ ಏನಿದೆಯೋ, ಆ ಫಾರೆಸ್ಟ್ನ ಉದ್ದಕ್ಕೂ ಒಂದು ಸಮುದ್ರದಲ್ಲಿ ನಾವು ಹೋಗ್ತಾ ಇದ್ದೀವಿ ಅನ್ನೋ ಒಂದು ಅನುಭವನ ನಾವು ಪಡಿತೀವಿ. ನಾವು ಹೋಗ್ತಾ ಇರೋವಂಥ ಬೋಟ್ ಹೆಸರು ಬಂದುಬಿಟ್ಟು ಎಲಿಫೆಂಟ್ ಅಂತೇಳಿ, ಬಿಕಾಸ್ ನನ್ನ ಫೇವ್ರೇಟ್ ಅದು ಎಲಿಫೆಂಟು. ಇಲ್ಲಿಂದ ನಾವು ಮುಂದೆ ಹೋಗ್ತಾ ನೋಡಿದ್ದೆಲ್ಲ ದಟ್ಟವಾಗಿರೋ ಕಾಡಿನ ಮಧ್ಯೆ, ನೀರಿನ ಮಧ್ಯೆ ನಮ್ಮ ಒಂದು ಪಯಣ. ಕಡಲೇ ಹೋಗ್ತಾ ಇದ್ವಿ ಅನ್ನೋ ಅನ್ನೋ ಥರ. ಅಂದರೆ ನಾವು ಸಾಕಷ್ಟು ಮೂವಿಲೆಲ್ಲ ನೋಡ್ತಾ ಇದ್ವಲ್ಲ, ಅಂದರೆ ಯಾವ ರೀತಿ, ಫಾರ್ ಎಕ್ಸಾಂಪಲ್ ಮೂವಿಗಳಲ್ಲಿ ದೊಡ್ಡದಾಗಿರೋ ಫಾರೆಸ್ಟ್ ಕಾಣುತ್ತೆ, ಬೋಟ್ಗಳಲ್ಲೆಲ್ಲ ಹೋಗ್ತಾರೆ. ಬಟ್ ಆ ಒಂದು ಅನುಭವನ ನಾವು ಇಲ್ಲಿನೂ ಪಡೆದಿದ್ದೀವಿ. ನಮ್ಮದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಅದು ಆ ಕಡೆ ಒಂದು ಬೋಟು ಮತ್ತೊಂದು ಬೋಟ್ ನಡುವೆ ಒಂದು ರೀತಿ ಸವಾರಿನೂ ಶುರುವಾಗುತ್ತೆ. ಅದನ್ನು ಒಳ್ಳೆಯ ಅನುಭವ. ನೋಡ್ಬೋದು, ನಾವು ಮುಂದ್ಗಡೆನೂ ಒಂದು ಬೋಟ್ ಹೋಗ್ತಾ ಇದೆ. ಬಟ್ ಇಲ್ಲಿ ಸಫಾರಿ ಮತ್ತು ನೀವು ಬೋಟ್ ಸಫಾರಿ ಏನಾದರೂ ಹೋಗ್ಬೇಕಾದ್ರೆ ಕರ್ನಾಟಕ ಗೌರ್ಮೆಂಟ್ ರನ್ ಮಾಡೋ ಅಂಥ ಜಂಗಲ್ ಲಾಡ್ಜಸ್ ನೋಡಿ, ಅಲ್ಲಿ ಲೋಗೋ ತೋರಿಸ್ತಿದ್ದೀನಲ್ಲ, ಆ್ಯಂಡ್ ರೆಸಾರ್ಟ್ಸ್, ಇವ್ರ ಥ್ರೋಯಿಂದನೇ ನೀವು ಅಲ್ಲಿ ಸಫಾರಿ ಮಾಡೋಕ್ಕಾಗತ್ತೆ. ಅದರ್ವೈಸ್ ಆಪ್ಷನ್ಸೇ ಇಲ್ಲ ನಮಗೆ. ಇನ್ನೇನು ಕಾಡು ಹತ್ರ ಹೋಗ್ತಿದ್ದಂಗೆ ಟೈಮು ಆನೆಗಳು, ಅಲ್ಲಿಂದ ಹುಲಿಗಳು ಏನು ಮಾಡುತ್ತೆ, ಈ ಕಬಿನಿ ಬ್ಯಾಕ್ ವಾಟ್ರಿಗೆ ಬಂದು ನೀರು ಕುಡ್ಲಿಕ್ಕೆ ಬರುತ್ತೆ ಅಂತ. ಅದು ಸಮ್ಮರ್ ಟೈಮಲ್ಲಂತೂ ತುಂಬ ಜಾಸ್ತಿ ಇರುತ್ತೆ ಅಂಥೇಳಿ. ಈ ಥರ ಒಂದು ಪ್ರದೇಶ ಇದೆ ಕಬಿನಿ ಬ್ಯಾಕ್ ವಾಟ್ರಲ್ಲಿ. ಅಲ್ಲಿ ಸಾಕಷ್ಟು ವಾಟರ್ ಬರ್ಡ್ಸ್ಗಳು ಈ ರೀತಿ ಒಣಗೋ ಮರದ ಮೇಲೆ ಕುಂತ್ಕೊಳ್ಳುತ್ತೆ. ಅದರಲ್ಲೂ ಕೆಲವೊಂದು ಬರ್ಡ್ಸು ಲಿಟಲ್ ಕಾರ್ಮೊರೆಂಟ್ಸ್ ಅಂತೇಳಿ ಸಖತ್ತಾಗಿ ಬಂದು ಅದ್ರ ಮೇಲೆ ಕೂತ್ಕೊಂಡ್ಬಿಟ್ಟು ನೆಸ್ಟ್ಗಳನ್ನೆಲ್ಲ ಮಾಡುತ್ತೆ. ಅದ್ರದ್ದು ಇಮೇಜಸ್ ಇದೆ, ನಿಮ್ಗೆ ಕಳಿಸ್ಕೊಡ್ತೀನಿ. ಅಲ್ಲಿಂದ ಈ ರೀತಿ ತುಂಬ ಸುಂದರವಾಗಿರೋಂಥ ಒಂದು ಕಬಿನಿ ಹಿನ್ನೀರಿನ ನೋಟನ ನಾವು ನೋಡ್ಕೋಬೋದು. ಮತ್ತು ಬಲ ಮತ್ತು ಎಡಭಾಗದಲ್ಲಿ ಪ್ರೈವೇಟ್ ಲ್ಯಾಂಡ್ ಸಹ ಇದೆ, ಅಗ್ರಿಕಲ್ಚರ್ಸು. ಕೆಲವೊಬ್ಬರಲ್ಲಿ ಗೆಸ್ಟ್ ಹೌಸ್ಗಳನ್ನು ಮಾಡಿದ್ದಾರೆ. ಪ್ರೈವೇಟ್ ರೆಸಾರ್ಟ್ಸ್ನೂ ನಾವು ನೋಡ್ಕೊಳ್ಳೋಕ್ಕೆ ಕಾಣಸಿಗುತ್ತೆ. ಓವರಾಲಾಗಿ ಹೇಳ್ಬೇಕಂದ್ರೆ ಒಂದೊಳ್ಳೆ ಅನುಭವ ಕಬಿನಿ ಹಿನ್ನೀರಲ್ಲಿ. ಮತ್ತೊಂದು ವಿಶೇಷ ಏನಂತಂದರೆ, ನಾವು ಹೋದಂಥ ಸಂದರ್ಭದಲ್ಲಿ ಬೋಟ್ ಸಫಾರಿ ಮೇ ಬಿ ಲಾಸ್ಟ್ ಡೇ ನಮಗೆ ಬೋಟ್ ಸಫಾರಿ ಸಿಕ್ಕಿದ್ದು. ಬೆಳಗಿನ ಜಾವ ಒಂದು 6 ಗಂಟೆ ಟೈಮೇ ನಾವು ರೆಡಿ ಇರಬೇಕು ಕಬಿನಿ ಇಲ್ಲಿ ಬೋಟ್ ಸಫಾರಿ ಮಾಡಬೇಕಂದ್ರೆ. ಸಫಾರಿ ಹೋಗ್ತಾ ಇರಬೇಕಾದ್ರೆ ಒಂದು ಹುಲಿ ನಮಗೆ ಕಾಣಿಸಿಕ್ತು. ಹುಲಿ ಕಾಣಿಸಿದ ತಕ್ಷಣ ನಮ್ಮ ಬೋಟ್ ಮ್ಯಾನ್ ಕ್ಯಾಪ್ಟೇನು ಸೈಡ್ಗೆ ಹಾಕಿದ್ರು. ಇದು ನನ್ನ ಫಸ್ಟ್ ಟೈಮ್ ಬೋಟ್ ಸಫಾರಿ ಗೆಸ್ಟ್ ಜೊತೆ ಹೋಗ್ತಾ ಇದ್ದಿದ್ದು. ಅಲ್ಲಿ ನಮ್ಮ ಕ್ಯಾಪ್ಟೇನು ಆ ಬ್ಯಾಕ್ ವಾಟ್ರ್ ಹಿನ್ನೀರು ಬಗ್ಗೆ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಹಿನ್ನೀರಲ್ಲಿ ಹೇಳ್ತಾ ಇರಬೇಕಾದ್ರೇ ಅಲ್ಲಿ ಒಂದು ಪ್ರದೇಶದಲ್ಲಿ ಬೋಟ್ನ ಸೈಡ್ಗೆ ಹಾಕಿ ನೀರು ಕುಡಿಲಿಕ್ಕೆ ಬಂದಂಥ ಹುಲಿನ ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ಪುನಃ ನಮ್ಮ ಪಯಣ ನಿಧಾನಕ್ಕೆ ವಾಪಸ್ ಬರ್ತಾ ಸರಿಸುಮಾರು ಕಡಿಮೆ ಅಂದ್ರೂ ಒಂದು 2 hours, 2.5 hours ನಾವು ಕಬಿನಿ ಬ್ಯಾಕ್ ವಾಟ್ರಲ್ಲೇ ಒಂದು ಈ ಬೋಟ್ ಸಫಾರಿ ನಡೆಯುತ್ತೆ. ಹತ್ತತ್ರ ಒಂದು 7 to 8 kilometers ನಮಗೆ ಒಂದು ಬ್ಯಾಕ್ ವಾಟರ್ ಜರ್ನಿ. ತುಂಬ ಚೆನ್ನಾಗಿತ್ತು.